ಸೊ ಯಾರ್ಯಾರು ರೈತರ ಮಕ್ಕಳಿದ್ದೀರಾ, ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬರ ಪರಿಸ್ಥಿತಿಯಿಂದ, ಸೊ ಯಾವ್ದಾನ ಇದರಿಂದ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಇಂಜಿನಿಯರಿಂಗ್ ಅಥವಾ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ರೆ ಅವ್ರದ್ದು ಫೀಸ್ ಏನಿದೆ, ಹಾಸ್ಟೆಲಲ್ಲಿದ್ದರೆ ಎಲ್ಲನ ಇದ್ರು ಅವ್ರದ್ದು ಏನು ಫೀಸ್ ಕಟ್ಟಿದ್ದಾರೆ ಫಸ್ಟ್ ಇಯರ್ದು ಅದು ರೀಎಂಬರ್ಸ್ಮೆಂಟ್ ಆಗುತ್ತೆ. ಇದು ಅಪ್ಲಿಕೇಬಲ್ ಆಗೋದು 2022-23 ಅಂದರೆ ಕರೆಂಟ್ ಇಯರಿಗೆ ಮಾತ್ರ. ಓಕೆ, ಸೊ ಯಾರ್ಯಾರು ಇದ್ದೀರಾ ದಯವಿಟ್ಟು ಇನ್ಫಾರ್ಮೇಷನ್ ಎಲ್ಲರಿಗೂ ಶೇರ್ ಮಾಡಿ. ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್, ವೆಲ್ಕಮ್ ಟು ನಮ್ಮ ಡಿಪ್ಲೊಮಾ ಚಾನಲ್. ಇದು ನಮ್ಮ ಡಿಪ್ಲೊಮಾ ಚಾನಲ್, ನಮ್ಮಿಂದ ನಿಮಗಾಗಿ ಫಾರ್ ಆಲ್ ದ ಡಿಪ್ಲೊಮಾ ಸ್ಟೂಡೆಂಟ್ಸ್. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ತಪ್ಪದೆ ನಮ್ಮ ಡಿಪ್ಲೊಮಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಡಿಪ್ಲೊಮಾ ಚಾನಲ್ ಅಲ್ಲ, ನಿಮ್ಮ ಡಿಪ್ಲೊಮಾ ಚಾನಲ್, ನಮ್ಮಿಂದ ನಿಮಗಾಗಿ ಫಾರ್ ಆಲ್ ಡಿಪ್ಲೊಮಾ ಸ್ಟೂಡೆಂಟ್ಸ್. ಸೊ ತಪ್ಪದೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲ ಅಪ್ಡೇಟ್ಸು ನಿಮಗೆ ಅಪ್ಡೇಟ್ ಆಗುತ್ತೆ ಫ್ರೀಕ್ವೆಂಟ್ ಆಗಿ. ತಿಳಿಸಿ, ಡಿಪ್ಲೊಮೋದು ಪ್ರತಿಯೊಂದು ಇನ್ಫಾರ್ಮೇಷನು ಚಾನಲ್ ನಿಮ್ಗೆ ಕೊಡ್ತೀನಿ. ಇಲ್ಲಿ ಬಂದರೆ ಸಾಕು, ನಿಮಗೆ ಡೆಫಿನೆಟ್ಲಿ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊತೀರಲ್ಲ. ಸೊ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಫ್ರೆಂಡ್ಸ್, ಡಿ ಟಿ ಬೋರ್ಡಿಂದ ಫಾರ್ ಇಂಜಿನಿಯರಿಂಗ್ ಆ್ಯಂಡ್ ಪಾಲಿಟೆಕ್ನಿಕ್ ಎರಡಕ್ಕೂ ಒಂದು 10th January ಒಂದು ಅಪ್ಡೇಟ್ ಬಂದಿದೆ, ಒಂದು ಸರ್ಕ್ಯುಲರ್ ಬಂದಿದೆ. ಸೊ ಏನು ಅಂತಂದರೆ, ಅಪ್ಲಿಕೇಶನ್ಸ್ ಆರ್ ಇನ್ವೈಟೆಡ್ ಫಾರ್ ದ ರೀಎಂಬರ್ಸ್ಮೆಂಟ್ ಆಫ್ ಅಡ್ಮಿಷನ್ ಫೀಸ್ ಆಫ್ ಚಿಲ್ಡ್ರೆನ್ಸ್ ಆಫ್ ಫಾರ್ಮರ್ಸ್ ಹೂ ಕಮಿಟೆಡ್ ಸೂಸೈಡ್ ಡ್ಯೂ ಟು ಡ್ರಾಟ್ ಫಾರ್ ದ ಇಯರ್ 2022-23. ಓಕೆ, ಸೊ ಇದೇನು ಅಂತ ನೋಡೋದಾದರೆ ನೋಡಿ, 10th January ಬಂದಿರೋದು 22-23 ಸಾವಿರ ಬರ ಪರಿಸ್ಥಿತಿಯಿಂದ ಆತ್ಮಹತ್ಯೆ ಮಾಡಿಕೊಂಡ ರೈತರ ಮಕ್ಕಳು ಪ್ರವೇಶ ಸಂದರ್ಭದಲ್ಲಿ ಪಾವತಿಸಿರುವ ಶುಲ್ಕವನ್ನು ಮರುಪಾವತಿಸಲು ಅರ್ಜಿ ಆಹ್ವಾನಿಸಲಾಗಿದೆ. ಅಂದರೆ ಇವಾಗ ಫಸ್ಟ್ ಇಯರಲ್ಲಿ ಎಂಟರ್ ಆಗಿರ್ತಾರೆ ಪಾಲಿಟೆಕ್ನಿಕ್ಗೆ ಮತ್ತು ಇಂಜಿನಿಯರಿಂಗ್ಗೆ. ಸೊ ಎರಡೂ ಆಗಿರ್ಬೋದು, ಎರಡರಲ್ಲೂ ಎಂಟ್ರ್ ಆಗಿದ್ದರೆ ಅವ್ರು ಏನಾದ್ರು ಫೀಸ್ ಕಟ್ಟಿದರೆ ಅವ್ರದ್ದು ರೀಎಂಬರ್ಸ್ಮೆಂಟ್ ಆಗುತ್ತೆ. ಬಟ್ ಅವಧಿಗೆ ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಗಳ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಮಕ್ಕಳಿಗೆ ಸ್ನಾತಕೋತ್ತರ ಪದವಿ ಹಂತದವರೆಗೆ ಶಿಕ್ಷಣವನ್ನು ಮುಂದುವರಿಸಲು ಅನುವಾಗುವಂತೆ ಉಚಿತ ಶಿಕ್ಷಣ, ಹಾಸ್ಟೆಲ್ ಸೌಲಭ್ಯ ಅಥವಾ ತತ್ಸಮಾನ ಶೈಕ್ಷಣಿಕ ಶುಲ್ಕ ಮತ್ತು ವಸತಿ ವೆಚ್ಚದ ಮರುಪಾವತಿ ಮಾಡುವಂತೆ ಸರ್ಕಾರದಲ್ಲಿ ಆದೇಶಿಸಲಾಗಿದೆ. ಸೊ ಅದಕ್ಕೆ 22-23 ಸಾಲಿನ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಇಂಜಿನಿಯರಿಂಗ್ ಹಾಗೂ ಪಾಲಿಟೆಕ್ನಿಕ್, ಸೊ ಬೋತ್ ಇಂಜಿನಿಯರಿಂಗ್ ಆ್ಯಂಡ್ ಪಾಲಿಟೆಕ್ನಿಕಲ್ಲಿ ವ್ಯಾಸಂಗ ಮಾಡುತ್ತಿರುವ ಬರು ಪರಿಸ್ಥಿತಿಯಿಂದ ಆತ್ಮಹತ್ಯೆ ಮಾಡಿಕೊಂಡ ರೈತರ ಮಕ್ಕಳು ಪ್ರವೇಶ ಸಂದರ್ಭದಲ್ಲಿ ಪಾವತಿಸಿರುವ ಶಿಕ್ಷಣ ಶುಲ್ಕ, ಹಾಸ್ಟೆಲ್ ಶುಲ್ಕ ಹಾಗೂ ವಸತಿ ಶುಲ್ಕ, ವಸತಿ ವೆಚ್ಚದ ಶುಲ್ಕಗಳ ರಸೀದಿಯನ್ನು, ದೃಢೀಕರಿಸಿದ ಪ್ರತಿಗಳನ್ನು ಹಾಗೂ ಆತ್ಮಹತ್ಯೆ ಮಾಡಿಕೊಂಡ ರೈತರ ವಿವರವುಳ್ಳ ದೃಢೀಕರಿಸಿದ ಪತ್ರದ ಪ್ರತಿಯನ್ನು ಆಯಾ ತಾಲೂಕು ಜಿಲ್ಲಾ ಕೃಷಿ ನಿರ್ದೇಶಕರಿಂದ ಪಡೆದುಕೊಂಡ ನಂತರ ತಾಂತ್ರಿಕ ಶಿಕ್ಷಣ ಇಲಾಖಾ ವೆಬ್ಸೈಟ್ ಅಂದರೆ DTEK.Karnataka.gov.in ಮರುಪಾವತಿಗೆ ಅಂದರೆ ರೀಎಂಬರ್ಸ್ಮೆಂಟ್ಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಓವರ್ಆಲ್ ವ್ಯೂ ಏನು ಅಂತಂದರೆ ಹೇಳ್ತಾರೆ ಇಲ್ಲಿ, ಸೊ ಯಾರ್ಯಾರು ರೈತರ ಮಕ್ಕಳಿದ್ದೀರಾ, ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬರ ಪರಿಸ್ಥಿತಿಯಿಂದ, ಸೊ ಯಾವ್ದಾನ ಇದರಿಂದ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಇಂಜಿನಿಯರಿಂಗ್ ಅಥವಾ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ರೆ ಅವ್ರದ್ದು ಫೀಸ್ ಏನಿದೆ, ಹಾಸ್ಟೆಲಲ್ಲಿದ್ದರೆ ಎಲ್ಲನ ಇದ್ರು ಅವ್ರದ್ದು ಏನು ಫೀಸ್ ಕಟ್ಟಿದ್ದಾರೆ ಫಸ್ಟ್ ಇಯರ್ದು ಅದು ರೀಎಂಬರ್ಸ್ಮೆಂಟ್ ಆಗುತ್ತೆ. ಇದು ಅಪ್ಲಿಕೇಬಲ್ ಆಗೋದು 22-23 ಅಂದರೆ ಕರೆಂಟ್ ಇಯರಿಗೆ ಮಾತ್ರ. ಓಕೆ, ಸೊ ಯಾರ್ಯಾರು ಇದ್ದೀರಾ ದಯವಿಟ್ಟು ಇನ್ಫಾರ್ಮೇಷನ್ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರ್ಯಾರು ರೈತರ ಮಕ್ಕಳಿದ್ದಾರೆ ಅವ್ರಿಗೆ ಫೀಸ್ ರೀಎಂಬರ್ಸ್ಮೆಂಟ್ ಆಗುತ್ತೆ 22-23, ಅದಕ್ಕೆ ಅಪ್ಲಿಕೇಶನ್ ಅಪ್ಲೈ ಮಾಡಬೇಕು. ಅವರೆಲ್ಲೂ ಇಲ್ಲಿ ಡೇಟ್ ಏನು ಅಂತ ಹೇಳಿಲ್ಲ. ಓಕೆ, ಡೇಟ್ ಏನು ಅಂತ ಹೇಳಿಲ್ಲ. ಸೊ ಬಟ್ ಅಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ವೆಬ್ಸೈಟ್ಗೆ ಹೋದರೆ ಡೀಟೇಲ್ಸ್ ಗೊತ್ತಾಗುತ್ತೆ ನಿಮಗೆ. ಓಕೆ, ಇನ್ನು ಡೀಟೇಲ್ಸ್ ಏನಾದ್ರು ಗೊತ್ತಾದ್ರೆ ನಾನು ಫರ್ದರ್ ಅಪ್ಡೇಟ್ ಮಾಡ್ತೀನಿ. ಸೊ ಈ ಥರ ಅಪ್ಡೇಟ್ಸ್ಗೆ ತಪ್ಪದೆ ನಮ್ಮ ಡಿಪ್ಲೊಮಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಫರ್ದರ್ ಮೋಸ್ಟ್ ಫ್ರೀಕ್ವೆಂಟ್ ಕಾನ್ಸ್ಟೆಂಟ್ ಆ್ಯಂಡ್ ಟೈಮ್ಲಿ ಅಪ್ಡೇಟ್ಸ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.